ಈ ಎಲ್ಲ ಲಿಂಗನ ಜೋಳಿಗೆ ಜೋಳಿಗೆಯ ತುಂಬ ಹೋಳಿಗೆ ಅನ್ನುವಂತ ಸಂದೇಶ ಭಕ್ತ ಸಾಗರ ಹಾಡಿ ಹರಿಸಬೇಕಾದ್ರ ಎಲ್ಲ ಲಿಂಗ ಮಹಾರಾಜ ಎಡಮೂರು ದಿನಗಳಿಂದ ನನ್ನಪ್ಪನಾಗಿರುವಂತವ ನನ್ನ ತಾಯಿಯಾಗಿರುವಂತವ ನನ್ನ ಗುರುವಾಗಿರುವಂತವ ಒಟ್ಟಾರೆ ಹೇಳೋದು ಅಂದ್ರ ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು ನೀನಲ್ಲದೆ ಮತ್ತಾರು ಗತಿ ನನಗೆ ತಿಳ್ಕೊಂಡು ತನ್ನ ಗುರುವಾಗಿರುವಂತ ಲಕ್ಷಾಣದ ಸಿದ್ಧಲಿಂಗ ಮಹಾರಾಜನ ಧ್ಯಾನವನ್ನ ಮಾಡುತ್ತಿರಬೇಕಾದ್ರ ಎಷ್ಟೋ ದಿವಸ ಆಗ್ಯದ ಗುರುವನ್ನ ನೋಡಬೇಕು ಗುರು ದರ್ಶನವನ್ನ ಪಡಿಬೇಕು ಗುರುವಿಗೆ ಪ್ರೀತಿಯಿಂದ ತಾಯಿ ಹತ್ರ ಮಾತನಾಡಿದ ರೀತಿ ಒಳಗ ನನ್ನ ಪಾಲಿನ ಮಹತಾಯಿಯಾಗಿರುವಂತ ಲಕ್ಷಾಣದ ಸಿದ್ಧಲಿಂಗ ಮಹಾರಾಜನನ್ನ ಕಾಣಬೇಕಂತ ಮನಸ್ಸ ತಡವರಿಸುತ್ತಿರುವಂತ ಸಮಯದೊಳಗ ದೇಹ ಭಕ್ತರ ಮಧ್ಯದೊಳಗ ಇದ್ರ ಮನಸ್ಸೆಲ್ಲ ಎಲ್ಲ ಲಿಂಗ ಮಹಾರಾಜಂದು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ಕಡಿಗದ ಆ ಲಚ್ಚಾಣದ ಕಮರಿ ಮಠದೊಳಗ ಸಮಾಜಕ್ಕಾಗಿ ಬದುಕಿದ ಜೀವಿ ಶಂಕರ ಲಿಂಗನ ಕರುಣೆಯ ಕುಡಿ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ದೇಹದೊಳಗ ಶರೀರದೊಳಗ ಏರುಪೇರಾಗಿ ಶಿವನ ಪಾದವನ್ನ ಸೇರುವ ಸ್ಥಿತಿ ಒಳಗಿದ್ದಾಗ ಎಲ್ಲವನ್ನ ಬಿಟ್ಟ ಸಿದ್ಧಲಿಂಗ ಎಲ್ಲಪ್ಪ ಏ ಎಲ್ಲಾ ಲಿಂಗ ತನ್ನ ಪರಮ ಶಿಷ್ಯನಾಗಿರುವಂತ ಗುರುಕೀರ್ತಿಯನ್ನ ಗಗನೆತ್ತರೆ ಬೆಳಗಿಸಿದ ತನ್ನ ಶಿಷ್ಯ ಎಲ್ಲಾ ಲಿಂಗನನ್ನ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಕೂಗಿ ಕರೀತಾನ ಏನಂತ ಎಲ್ಲ ಲಿಂಗ ಎಲ್ಲದಿರುವೆ ಹಳ್ಳಿ ಗ್ರಾಮದಲ್ಲಿ ಜನಸಿ ಮುಗುಳ ಕೂಡದಲ್ಲಿ ನೆಲೆಸಿ ಎಲ್ಲ ಲಿಂಗ ಎಲ್ಲದಿರುವೆ ಎಲ್ಲರಿಂದ ಎಲ್ಲದಿರುವೆ ಬೇಗ ಬಾರುತ್ತ ಹಳ್ಳಿ ಗ್ರಾಮದಲ್ಲಿ ಜನಸಿ ಮುಗುಳ ಕೂಡದಲ್ಲಿ ನೆಲೆಸಿ ಶಿವನ ಪಾದವನ್ನ ಸೇರುವ ಗಳಿಗೆ ಒಳಗಿರುವಂತ ಲಚ್ಚಾಣದ ಸಿದ್ಧಲಿಂಗ ನನ್ನ ಪರಮಾತ್ಮ ಶಿಷ್ಯನಾಗಿರುವಂತ ನನ್ನ ಕರುಣೆಯ ಕುಡಿಯಾಗಿರುವಂತ ಎಲ್ಲಾ ಲಿಂಗ ಯಾರ ಕಷ್ಟವನ್ನ ಕಳೆಯುವುದಕ್ಕೋಸ್ಕರವಾಗಿ ಯಾವ ಊರೊಳಗದಿಯೋ ಎಲ್ಲಪ್ಪ ಎಲ್ಲಾ ಲಿಂಗ ನನ್ನಕ್ಕಿಂತಲೂ ನಿನ್ನ ಕೀರ್ತಿ ಜಗದೊಳಗ ಬಹಳಷ್ಟು ಆಗಿರುವಂತದ್ದು ಎಲ್ಲಿರುವೆ ಎಲ್ಲಾ ಲಿಂಗ ಅಂತ ತಿಳ್ಕೊಂಡು ಶಿವನ ಪಾದವನ್ನ ಸೇರುವ ಗಳಿಗೆ ಒಳಗ ತನ್ನ ಪ್ರೀತಿಯ ಶಿಷ್ಯ ಲಚ್ಚಾಣರ ಸಿದ್ಧಲಿಂಗ ಮಹಾರಾಜ ಎಲ್ಲಾ ಲಿಂಗ ಮಹಾರಾಜರನ್ನ ನೆನೆಸುವಾಗ ತಡವರಿಸಿತು ಮನ ಯಾವಾಗ ಗುರು ನೆನೆಸ್ತಿದ್ದ ಶರವೇಗದೊಳಗ ಶರವೇಗದೊಳಗ ಅಶ್ವಾರೂಢ ರೀತಿ ಒಳಗ ನೇರವಾಗಿ ಎಲ್ಲ ಲಿಂಗ ಮಹಾರಾಜ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಪುಣ್ಯದ ತಾಣವಾಗಿರುವಂತ ಕಮರಿ ಮಠವನ್ನ ಪ್ರವೇಶ ಮಾಡಿದ ಸ್ವಾಮಿ ಊರ ಹಿರಿಯರು ಹತ್ತಾರು ಹಳ್ಳಿಯ ಭಕ್ತ ಬಳಗ ಮಠದ ತುಂಬೆಲ್ಲ ಎಲ್ಲರೂ ಮೌನವನ್ನ ಆವರಿಸಿದನ್ನ ನೋಡಿ ಕಾಶಿದ ಸದಾಕ್ಕೆ ಎದೆಗೆ ಚುಚ್ಚಿದಷ್ಟು ನೋವಾಯಿತು ಎಲ್ಲ ಲಿಂಗ ಮಹಾರಾಜನಿಗೆ ನಮ್ಮಪ್ಪನ ಮಠದಾಗ ಇಷ್ಟೆಲ್ಲ ಜನ ಯಾಕೆ ನಿತ್ತಾರ ಅಂತ ತಿಳ್ಕೊಂಡು ಭಾರವಾದ ಹೆಜ್ಜೆಗಳನ್ನ ಇಡುತ್ತಾ ಸಿದ್ಧಲಿಂಗ ಮಹಾರಾಜರ ಹತ್ತಿರ ಬಂದ ನೋಡಿದರು ಮಹಾ ತಪಸ್ವಿ ವರ್ಯರಾಗಿರುವಂತ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ ಬಂದೆಯ ರಾಜರೊಳಗ ಮಹಾರಾಜ ಎಲ್ಲಾ ಲಿಂಗ ಅಂತ ಅಪ್ಪಿದರು ತೆಲೀಮ್ಯಾಗ ವರದ ಹಸ್ತವನ ಇಟ್ಟರು ಎಲ್ಲಾ ಲಿಂಗ ನಾನು ಬುವಿಗ ಬಂದ ಕಾರ್ಯ ಮುಗಿಯಿತು
ಈ ಕಾರ್ಯವನ್ನು ಮುಗಿದು ಶಿವನಪ್ಪಣಿಯಾಗ್ಯಾದ, ನಾ ಶಿವನೊಳಗೆ ಬೆರೆತಿನಂದಾಗ ಎಲ್ಲ ಲಿಂಗ ಮಹಾರಾಜಾಗ ಸಾವಿರ ಚೇಳು ಕಡದಷ್ಟು ನೋವಾಗ್ಯಾದ. ಇಬ್ಬ ಸಿದ್ಧಲಿಂಗ, ಇನ್ನಿಷ್ಟು ದಿನಗಳ ಕಾಲ ನಮ್ಮ ಮಧ್ಯದೊಳಗಿದ್ದು ನನಗೂ ಭಕ್ತ ಬಳಗಕ್ಕ ಆಶೀರ್ವಾದವನ್ನ ಮಾಡಬೇಕು ಅಂತ ತಿಳ್ಕೊಂಡು ಗಳಗಳನೆ ಗಳಗಳನೆ ಕಣ್ಣೀರವನ್ನು ಸುರಿಸುವಂತ ಎಲ್ಲ ಲಿಂಗ ಮಹಾರಾಜ ಸಿದ್ಧಲಿಂಗರಿಗೆ ಕೇಳುವಂತ ಸಮಯದೊಳಗ, ಎಲ್ಲಪ್ಪ ಶರಣರಾದರೇನು ಸಂತನಾದರೇನು, ಎಲ್ಲಪ್ಪ ತಪಸ್ವಿಯಾದರೇನು ವೈರಾಗ್ಯದ ಖನಿಯಾದರೇನು, ಕಟ್ಟಿದ್ದು ಬೀಳ್ತದ ಹುಟ್ಟಿದ್ದು ಸಾಯ್ತದ, ಎಲ್ಲಪ್ಪ ಎಷ್ಟು ದಿವಸ ಬದುಕಿದ ಅನ್ನೋದು ದೊಡ್ಡದಲ್ಲ, ಹೇಗ ಬದುಕೀವ ಅನ್ನೋದನ್ನ ಈ ಜಗತ್ತಿನ ಜನ ನಮ್ಮನ್ನ ಪ್ರೀತಿಸ್ಬೇಕು ಪೂಜಿಸ್ಬೇಕು ಆ ರೀತಿಯಾಗಿ ಬದುಕನ್ನ ಸಾಗಿಸ್ಬೇಕು, ಒಂದಿಲ್ಲ ಒಂದು ನಿಮಿಷ ಎಲ್ಲರೂ ಶಿವನ ಪಾದವನ್ನೇ ಸೇರೋದು ಅಂತ ತುತ್ತ ತುದಿ ಒಳಗಿರುವಂತ ಶಿವನ ಕರೆ ಬಂದಾಗ ಹೋಗಬೇಕಂತಿಳ್ಕೊಂಡು ಶಿಷ್ಯನಾಗಿರುವಂತ ಎಲ್ಲಪ್ಪನ ಮುಖವನ್ನ ನೋಡಿ ಸಿದ್ಧಲಿಂಗ ಮಹಾರಾಜ ಹೇಳತಿರಬೇಕಾದ್ರ ಕಣ್ಣೆಲ್ಲ ಒದ್ದಿಯಾಗ್ಯಾವ, ಕಣ್ಣಂಚಿದೊಳಗ ಎಲ್ಲಾ ಲಿಂಗ ಮಹಾರಾಜನ ಕಣ್ಣೀರು ಗಳಗಳನೆ ಗಳಗಳನೆ ಸುರಿಯಕತ್ತಾವ. ಸಿದ್ಧಲಿಂಗ ಮಹಾರಾಜನನ್ನು ನೋಡಿ ಎಲ್ಲಾ ಲಿಂಗ ಮಹಾರಾಜ ಏನಂತಾನ, ಇನ್ನಿಷ್ಟು ದಿನಗಳ ಕಾಲ ಇರುವಂತ ಕಣ್ಣೀರು ಸುರಿಸ್ಬೇಕಾದ್ರ, ಇಲ್ಲಪ್ಪ ಶಿವನ ಕರೆ ಬಂದಾಗ ನಾವೆಲ್ಲರೂ ಹೋಗಬೇಕಂದಾಗ ದುಃಖ ತಡೆಯಲಿಲ್ಲ, ಗುರುವಿನ ಪಾದದ ಮ್ಯಾಗ ಬಿದ್ದು ಎಲ್ಲಾ ಲಿಂಗ ಮಹಾರಾಜ ಕಣ್ಣೀರವನ್ನು ಸುರಿಸುತ್ತಿರಬೇಕಾದ್ರ, ಇಲ್ಲಪ್ಪ ನಿನ್ನ ಭಕ್ತರನ್ನ ಸದಾವಕಾಲ ಒಳಿತನ್ನ ಮಾಡು ಗುರು ಧ್ಯಾನದೊಳಗ ಬದುಕನ್ನ ಸಾಗಿಸು ಅಂತ ಹೇಳಬೇಕಾದ್ರ ಎಲ್ಲ ಲಿಂಗ ಮಹಾರಾಜ ಧಾರಾಕಾರವಾಗಿ ಕಣ್ಣೀರವನ ಸುರಿಸಬೇಕಾದ್ರ ಯಪ್ಪ ಸಿದ್ಧಲಿಂಗ ಸಿದ್ಧಲಿಂಗ ಅಂತೇಳಬೇಕಾದ್ರ ಎಲ್ಲ ಲಿಂಗ ಮಹಾರಾಜನ ಮನಸ್ಸ ಇಂಗಿತವನ್ನ ಅರ್ಥೈಸಿಕೊಂಡಿರುವಂತ ಸಿದ್ಧಲಿಂಗ ಮಹಾರಾಜ ಅಂತಾನೆ, ಎಲ್ಲಪ್ಪ ಚಿಂತೆ ಮಾಡಬೇಡು, ನಾನು ಮತ್ತ ಹುಟ್ಟಿ ಬರ್ತೀನಿ, ನಾವು ಹುಟ್ಟಿ ಬರ್ತೀನಿ ಜಂಬಿಗೆಯ ಪುರದೊಳಗ ಸಿದ್ಧರಾಮನ ನಾಮದೊಳಗ, ಹುಟ್ಟುವಾಗಲೇ ಪದ್ಮವನ್ನ ಧರಿಸಿಕೊಂಡು ಬಂದಿರ್ತೀನಿ, ಅಲ್ಲಿ ಹೋಗು ನಿನ್ನ ಗುರುವಾಗಿರುವಂತ ಲಕ್ಷಾದ ಸಿದ್ಧಲಿಂಗ ಮಹಾರಾಜ ಹುಟ್ಟಿ ಬಂದಾನನ್ನುವಂಥದನ್ನ ನೀ ತಿಳ್ಕೊ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿ ಲಕ್ಷಾಣದ ಸಿದ್ಧಲಿಂಗ ಮಹಾರಾಜ 18/9/1927 ಲಕ್ಷಾಣರ ಸಿದ್ಧಲಿಂಗ ಮಹಾರಾಜ ಲಿಂಗವೇ ತಾವು, ತಾವೇ ಲಿಂಗವಾಗಿ ಲಕ್ಷಾಣಪುರದೊಳಗ ಲಿಂಗೈಕ್ಯನಾಗ್ತಾ ಇದ್ದಾನೆ. ಮಾಲಿದಂತ ಭಾಗ್ಯದಾತ ಮಾತ್ಮನೇ ಮಾತ. ಲಚ್ಚಾಣದ ಕಮರೆ ಮಠದ ಕಣ್ಮಣಿಯಾಗಿರುವಂತ ಸಿದ್ಧಲಿಂಗ ಮಹಾರಾಜ ಯಾವಾಗ ಲಿಂಗದೊಳಗ ಬೆರೆತರು ಶಿವನೊಳಗ ಐಕ್ಯರಾದರು, ಎಣಿಕೆ ಇಲ್ಲದಷ್ಟು ಜನಸಾಗರ ಸಿದ್ಧಲಿಂಗ ಮಹಾರಾಜನ ಅಂತಿಮ ದರ್ಶನವನ್ನ ಪಡೆಯುವಾಗ ಆಕಳನ್ನ ಕಳೆದುಕೊಂಡ ಕರು ಎಷ್ಟು ರೀತಿಯಾಗಿ ರೋಧಿಸ್ತದ, ಗುರುವನ್ನ ಕಳೆದುಕೊಂಡ ಶಿಷ್ಯನಾದ ಎಲ್ಲ ಲಿಂಗ ಜೋರಾಗಿ ಗಳಗಳನೆ ಗಳಗಳನೆ ಕಣ್ಣೀರವನ್ನು ಸುರಿಸುವಾಗ ಎಲ್ಲ ಭಕ್ತ ಸಾಗರ ಸಮಾಧಾನವನ್ನ ಮಾಡಿತು. ಎಲ್ಲ ಲಿಂಗ ನಿನಗ ತಾಯಿಯೂ ಅವನೇ, ತಂದೆಯೂ ಅವನೇ, ಬಂಧುನು ಅವನೇ, ಬಳಗನು ಅವನೇ, ಗುರು ಅವನೇ, ಅವನನ್ನ ಕಳೆದುಕೊಂಡ ನೋವ ಹೇಳ ತೀರದು. ಎಲ್ಲ ಲಿಂಗ ಸಿದ್ಧಲಿಂಗ ಮಹಾರಾಜರು ಲಿಂಗೈಕ್ಯರಾಗ್ಯಾರ, ನಿನಗ ದುಃಖ ಇಮ್ಮಡಿಯಾಗಿ ಬರಕತ್ತಾದ ನಿನಗ ಸಮಾಧಾನ ಮಾಡುವಂತ ಶಕ್ತಿ ನಮ್ಮಲ್ಲಿಲ್ಲ ಎಲ್ಲ ಲಿಂಗ, ಆದರೂ ಸಮಾಧಾನ ಆಗಿ ಗುರುವಿನ ಅಂತ್ಯಕ್ರಿಯೆಯನ್ನ ಮುಗಿಸೋಣ ಅಂತ ಹೇಳಿ
ಎಲ್ಲ ಲಿಂಗ ಮಹಾರಾಜರು ತಮ್ಮ ಗುರುವಿನ ಅಂತ್ಯಕ್ರಿಯೆಯನ್ನ ಮುಗಿಸಿ ಗುರು ಗದ್ದಿಗೆಯ ದರ್ಶನವನ್ನ ಮಾಡಿ ಮುಗಳ ಕೋಣದ ಹತ್ರ ಬರಬೇಕಾದ್ರ ಕಮರಿ ಮಠದೊಳಗಿಂದ ಹೆಜ್ಜಿ ಕಿತ್ತಿ ಹೊರಗೆ ಬರುವಲ್ದಾಗಿ ಅದ ಎಲ್ಲ ಲಿಂಗ ಹೆಜ್ಜೆ ಹೆಜ್ಜೆಗೂ ಸಿದ್ಧ ಲಿಂಗನ ನಾಮವನ್ನು ಜಪಿಸುವ ಎಲ್ಲಿ ನೆನೆತೀನಿ ಅಲ್ಲಿ ನನ್ನ ಗುರುದೇವ ಬಂದು ದರ್ಶನವನ್ನು ಕೊಡ್ತೀನ ನನಗ ತಾಯಿ ಯಾರು ಗುರು ಯಾರು ಅಂತ ಬಿಕ್ಕಿಸಿ ಬಿಕ್ಕಿಸಿ ಎಲ್ಲ ಲಿಂಗ ಕಣ್ಣೀರವನ್ನು ಸುರಿಸುವಾಗ ಸಿದ್ಧಲಿಂಗನ ಅಭಯವಾಣಿ ಆಗ್ತದ ಗುರುವಿಲ್ಲದ ಬಾಳು ತಮ್ಮ ನಾವಿಗಿಂತ ಕೇಳು ಸಿದ್ಧಲಿಂಗರಿಲ್ಲದ ಬಾಳು ಸಿದ್ಧಲಿಂಗರಿಲ್ಲದ ಬಾಳು ತಮ್ಮ ಸಾಯು ತನಕ ಗೋಳು ಗುರುಗಿಲ್ಲದ ಬಾಳು ನಾಯಿಗಿಂತ ಕೀಳು ಗುರುವಿಲ್ಲದ ಬಾಳು ಬಾಳ ದುಃಖದ ಗೋಳು ಅಂತ ತಿಳ್ಕೊಂಡು ಕಣ್ಣೀರ ಸುರಿಸಬೇಕಾದ್ರೆ ಒಂದು ಕಡೆಗೆ ಸಮಾಧಾನವನ್ನು ಮಾಡಿಕೊಂಡ ಎಲ್ಲ ಲಿಂಗ ನನ್ನ ಗುರುದೇವ ಮತ್ತೆ ಹುಟ್ಟಿ ಬರ್ತೀನಂದಾನ ಜಂಬಗಿಯ ಪುರದೊಳಗ ಶರಣಮ್ಮನ ಉದರದೊಳಗ ನನ್ನ ಗುರು ಹುಟ್ಟು ಬರ್ತಾನ ಮತ್ತ್ಯಾಕೆ ಚಿಂತೆ ಮಾಡಬೇಕಂತ ತಿಳ್ಕೊಂಡು ಸಮಾಧಾನವನ್ನ ಮಾಡಿಕೊಂಡು ಲಚ್ಚಾಣದ ಸಿದ್ಧಲಿಂಗದ ಗದ್ದಿಗೆ ನಮಸ್ಕಾರವನ್ನ ಮಾಡಿ ಎಲ್ಲ ಲಿಂಗ ಗುರು ಧ್ಯಾನವನ್ನ ಮಾಡುತ್ತಾ ಮುಗಳ ಕೋಣ ಮಠಕ್ಕೆ ಬರುತ್ತಾನೆ ಒಂದಿಷ್ಟು ದಿನಗಳ ಕಾಲ ಜಪ ಮಾಡುವಾಗ ಪೂಜೆ ಮಾಡುವಾಗ ಧ್ಯಾನ ಮಾಡುವಾಗ ತನ್ನ ಗುರುವಿನ ಧ್ಯಾನದೊಳಗ ಎಲ್ಲ ಲಿಂಗ ಮಹಾರಾಜ ಕಾಲವನ್ನು ಕಳಿಬೇಕಾದರ ಮುಗುಳ ಕೋಣದೊಳಗ ಅನೇಕ ಭಕ್ತರ ಮಧ್ಯದೊಳಗ ಅನೇಕ ಜನಸಾಗರ ಮಧ್ಯದೊಳಗ ಎಲ್ಲ ಲಿಂಗರ ಅನೇಕ ಭಕ್ತರೊಳಗ ಒಬ್ಬ ಭಕ್ತನಾಗಿರುವಂತವ ಶಿವರಾಯಪ್ಪ ಅನ್ನುವಂತವ ಎಲ್ಲ ಲಿಂಗರ ಪರಮ ಭಕ್ತ ಆ ಭಕ್ತ ಬಂದು ಮುಗುಳು ಕೋಟದ ಮಠದೊಳಗಿರುವಂತ ಎಲ್ಲ ಲಿಂಗ ಮಹಾರಾಜರಗ ಏನ ಹೇಳುತ್ತಾನೆ ಅನ್ನುವಂತ ವಿಚಾರ ಅತಿಥಿಗಳು ವೇದಿಕೆಗೆ ಬರ್ತಾರೆ ಅವರಿಗೆ ಗ್ರಾಮದ ಪರವಾಗಿ ಬರಮಾಡ್ಕೊಳ್ತಾರೆ ಅವರಿಗೆ ಮಾನ ಸನ್ಮಾನ ಆಗ್ತದ ಪಟ್ಟಿ ಕೊಟ್ಟವರ ಹೆಸರು ಓದ್ತಾರ ದಾನಿಗಳ ಹೆಸರ ಖಜ್ಜಾದವರ ಹೆಸರ ಓದಿದ ಬಳಿಕ ಮತ್ತೆ ಮುಂದೆ ಪುರಾಣ ಆರಿಸೋಣ.